rápido. Sale, Lisa. No, no se porta nada. ¿Ah? ಕಾಮಧರ ಮನೆಗೆ ಪ್ರೇಮದ ಕೋಟೆ ಅಂತ ಇಲ್ಲಿ ಟೈಟ್ಲಲ್ಲೇ ಎರಡು ರೀತಿ ಸಬ್ಜೆಕ್ಟ್ ಇದೆ ಅಂತ ಗೊತ್ತಾಗುತ್ತೆ ಸರ್. ಒಂದು ರಾಜವನ ಅಂದ್ರೆ ಏನು, ಕಾಮಧರ ಮನೆಗೆ ಪ್ರೇಮದ ಕೋಟೆ ಅಂದ್ರೆ ಏನು ಅಂದ್ರೆ ಇಲ್ಲಿ ಥಿಯೇಟರ್ಗೆ ಬರ್ತಕ್ಕಂಥ ಪ್ರೇಕ್ಷಕ ಒಬ್ಬೊಬ್ಬ ಒಂದೊಂದು ಅಭಿರುಚಿಯನ್ನು ಇಟ್ಕೊಂಡು ಬರ್ತಾರೆ. ಪ್ರೀತಿ, ಕಾಮಿಡಿ, ಸಸ್ಪೆನ್ಸು, ಹಾರರು, ಈ ರೀತಿ ಒಂದು ವಿಷಯಗಳನ್ನ ಇಟ್ಕೊಂಡು ಬರ್ತಾರೆ. ನಮ್ಮ ಚಿತ್ರದಲ್ಲಿ ಲವ್ ಇದೆ, ಸೆಂಟಿಮೆಂಟ್ ಇದೆ, ಕಾಮಿಡಿ ಇದೆ, ಸಸ್ಪೆನ್ಸ್ ಥ್ರಿಲ್ಲಿಂಗ್ ಇದೆ. ಬಟ್ ಇದು ರಾಜವನ ಅಂತ ಕಾಣ್ತುವಂಥ ಹಾರರ್ ಮೂವಿ ಅಲ್ಲ ಸರ್. ಇದು ವೈಜ್ಞಾನಿಕವಾದ ಟೆಕ್ನಿಕ್ಸ್ನ ಯೂಸ್ ಮಾಡಿಕೊಂಡು ಇದರಲ್ಲಿ ಪ್ರೊಫೆಸರ್ ಕ್ಯಾರೆಕ್ಟರ್ ಬರುತ್ತೆ. ಆ ಪ್ರೊಫೆಸರ್ ಕ್ಯಾರೆಕ್ಟರ್ನ ಮಾಡ್ತಾ ಇರೋದು ನಮ್ಮ ನಿರ್ಮಾಪಕರಾದ ಡಾಕ್ಟರ್ ರಾಜು ಆರ್ ಎಸ್ ಸರ್ ಅವರು. ಇವರ ಪಾತ್ರದಲ್ಲಿ ಅಂದರೆ ಒಬ್ಬ ಚಾಣಾಕ್ಷ ಮನಸ್ಸು ಮಾಡಿದರೆ ಏನು ಬೇಕಾದರೂ ಮಾಡಬಹುದು ಅಂತ. ಈ ಒಂದು ಸಮಾಜದಲ್ಲಿ ಶಿಕ್ಷಣಕ್ಕೆ ತುಂಬ ಮಹತ್ವ ಇರೋದ್ರಿಂದ ಒಬ್ಬ ಬುದ್ಧಿವಂತ ವ್ಯಕ್ತಿ ಸಮಾಜನ ಒಳ್ಳೆದಾರಿಲೂ ತಗೊಂಡೋಗ್ಬೋದು, ಕೆಟ್ಟದಾರಿಲೂ ತಗೊಂಡೋಗ್ಬೋದು. ಅದು ಈ ಸಿನಿಮಾದಲ್ಲಿ ಒಳ್ಳೆದಾರಿಲಿ ಹೋಗುತ್ತೋ ಕೆಟ್ಟದಾರಿಲಿ ಹೋಗುತ್ತೋ ಅನ್ನೋ ಒಂದು ಥ್ರಿಲ್ಲಿಂಗ್ ಮೇಲೆ ಹೋಗುತ್ತೆ ಸರ್ ಪ್ರತಿಯೊಂದು ಸೀನ್. ಇದರಲ್ಲಿ ನಾಲ್ಕು ಜನ ಹುಡುಗರು ಬರ್ತಾರೆ ಅಂದರೆ ಡಿಗ್ರಿ ಸ್ಟೂಡೆಂಟ್ಸು. ಡಿಗ್ರಿ ಸ್ಟೂಡೆಂಟ್ಸು ಅಂತ ಅಂದರೆ ಅವ್ರು ಏನೇನು ಆಟಗಳು ಆಡಬಹುದು ಕಾಲೇಜಲ್ಲಿ, ಮತ್ತು ಕಾಲೇಜಿಂದ ಹೊರಗಡೆ ಏನು ಆಟಗಳನ್ನ ಆಡಬಹುದು, ಮತ್ತು ಅವ್ರೇನಾದರೂ ಪ್ರಾಬ್ಲಮ್ಸಿಗೆ ಸಿಗಾಕೋತಾರ ಅಥವಾ ಸರಿ ದಾರಿಯಲ್ಲಿ ಹೋಗ್ತಾರೋ ಅನ್ನೋ ಒಂದು ಸಸ್ಪೆನ್ಸ್ ಥ್ರಿಲ್ಲಿಂಗ್ ಅಲ್ಲಿದೆ. ಮತ್ತು ಈ ಒಬ್ಬ ಪ್ರೊಫೆಸರ್ ಕೈ ಕೆಳಗಡೆ ಕೆಲವು ವ್ಯಕ್ತಿಗಳು ಸಿಕ್ಕಾಗ ಆ ವ್ಯಕ್ತಿಗಳ ಮನಸ್ಥಿತಿ ಮತ್ತು ಆ ತೊಳಲಾಟ, ಅಲ್ಲಿ ಲಾಕಾದವರು ಹೊರಗಡೆ ಬರ್ತಾರೋ ಇಲ್ವೋ ಅನ್ನೋ ಒಂದು ಸಬ್ಜೆಕ್ಟ್ ಮೇಲೆ ಈ ಸಿನಿಮಾ ರನ್ನಿಂಗ್ ಆಗುತ್ತೆ. ಇನ್ನೂ ಹೆಚ್ಚಿನದೇನಾದರೂ ಕೇಳೋ ಆಗಿದ್ರೆ ಕೇಳಿ ಸರ್. ನಮಗಿದು ಎರಡನೇ ಚಿತ್ರ, ದಯವಿಟ್ಟು ಸಹಕಾರ ಇರಲಿ. ಯಾವ ರೀತಿ ಅಂತ ನಿಮ್ಮ ಕಡೆಯಿಂದ ಕೇಳಿದ್ರೆ ಆನ್ಸರ್ ಮಾಡ್ತೀನಿ ಸರ್. ಸಾಧನೆ ಶಿಖರದಲ್ಲಿ ನನ್ನನ್ನು ಪ್ರಮುಖ ಪಾತ್ರದಲ್ಲಿ ಬಹುಶಃ ಅವರು ಕಡೆದು ಆ ಚಿತ್ರ ಒಂದು ರೀತಿಯಲ್ಲಿ ಸುಸೂತ್ರವಾಗಿ ಚಿತ್ರೀಕರಣ ಮುಗಿಸಿ ಪ್ರಥಮ ಪ್ರದರ್ಶನವನ್ನು ಕೂಡ ಕಾಣುವಂತೆ ಮಾಡುವ ಎದೆಗಾರಿಕೆಯನ್ನು ತೋರಿದಂಥವರು ಈರಣ್ಣ. ಆ ಚಿತ್ರದಲ್ಲಿ ನಾನು ಅವರ ಸಂಭಾಷಣೆಗಳನ್ನು ಗಮನಿಸಿದೆ. ತುಂಬ ಚುರುಕಾದಂಥ ಸಂಭಾಷಣೆ ಬರೀತಾರೆ, ಅಭಿರುಚಿಯ ಸಂಭಾಷಣೆ ಬರೀತಾರೆ. ಎಲ್ಲಕ್ಕಿಂತ ಹೆಚ್ಚಾಗಿ ನಮ್ಮ ಈ ತುಮಕೂರು ಜಿಲ್ಲೆಯ ದೇಸಿ ಸತ್ವ ಅಂತ ಯಾವುದನ್ನು ಕರಿತೇವೆ ಅದು ಕನ್ನಡದ ಸತ್ವ ಕೂಡ. ಆ ಸತ್ವ ಅನ್ನಿಸಿಕೊಂಡಂಥ ನಾಣ್ಣುಡಿಗಳ ರೀತಿಯಲ್ಲಿರ್ತಕ್ಕಂಥ ಗಾದೆಗಳನ್ನು ಸಮೃದ್ಧವಾಗಿ ಬಳಸಿದ್ದಾರೆ ಅವರು. ಬಹುಶಃ ಅದೊಂದು ಅವರ ವಿಶಿಷ್ಟ ಶೈಲಿ ಅದು. ಆದ್ದರಿಂದ ಅಂಥವ್ರನ್ನ ನಾವು ಪ್ರೋತ್ಸಾಹಿಸಬೇಕು. 8.5 ದಿವಸ ಅಂತ ಕಾಣುತ್ತೆ ನಿರಂತರವಾಗಿ ಬೆಳಗ್ಗಿಂದ ಸಂಜೆಯವರೆಗೆ ದೊಡ್ಡ ಬೆಳವಂಗಳದ ಬಳಿ ಅವರು ಶೂಟಿಂಗನ್ನು ಮಾಡಿದರು, ಚಿತ್ರೀಕರಣ ಮಾಡಿದರು. ಒಂದಿಷ್ಟು ದಣಿವನ್ನು ತೋರದೆ ಸದಾ ಚಟುವಟಿಕೆಯಿಂದನೇ ಅವರು ಚಿತ್ರೀಕರಣ ಮಾಡ್ತಾ ಇದ್ದಿದ್ದನ್ನು ಗಮನಿಸಿದಾಗ ಈ ವ್ಯಕ್ತಿ ಮುಂದೆ ಬರ್ತಾರೆ. ಯಾರು ಶ್ರಮಜೀವಿಗಳಾಗಿರ್ತಾರೆ, ಯಾರು ಶ್ರದ್ಧೆ ವಹಿಸಿರ್ತಾರೆ, ಯಾರು ಪ್ರಾಮಾಣಿಕರಾಗಿರ್ತಾರೆ, ಯಾರು ನಿಜವಾಗಿಯೂ ಕೂಡ ಮಹತ್ವಾಕಾಂಕ್ಷೆಗಳನ್ನು ಹೊಂದಿರ್ತಾರೆ ಅಂಥವ್ರೇನಾದರೂ ಸಾಧಿಸ್ತಾರೆ ಅಂತ ಈರಣ್ಣ, ನಮ್ಮ ಈರಣ್ಣ. ರಾಜು ಅವ್ರ ಬಗ್ಗೆ ಹೇಳಬೇಕು ಅಂತಂದರೆ ನಾನು ಕೂಡ ಸ್ವಲ್ಪ ರಾಜಕೀಯ ಸ್ಪರ್ಶ ಇರತಕ್ಕಂಥವನು. ಅವರ ಸಂಸ್ಪರ್ಶ ಸ್ವಲ್ಪ ಗಾಢವಾದದ್ದು, ನನ್ನ ಸಂಸ್ಪರ್ಶ ಸ್ವಲ್ಪ ತೆಳುವಾದದ್ದು. ಈ ಸುಂದರ ಸಮಾರಂಭಕ್ಕೆ ಆಗಮಿಸಿರ್ತಕ್ಕಂಥ ನನ್ನ ಮಾಧ್ಯಮ ಮಿತ್ರರಿಗೆ ಹಾಗೂ ಪತ್ರಿಕೋದ್ಯಮದ ಮಿತ್ರರಿಗೆ ನನ್ನ ಧನ್ಯವಾದಗಳೊಂದಿಗೆ ಪ್ರಾರಂಭ ಮಾಡ್ತಿದ್ದೀನಿ. ನಾನು ವೇದಿಕೆಯಲ್ಲಿರ್ತಕ್ಕಂಥ ನನಗೆ ಏನು ಈಗ ನನಗೆ ಬಂದಂಥ ಒಂದು ನನ್ನ ಮನಸ್ಸಿಗೆ ಈಗ ಆದಂಥ ಸಂತೋಷ, ಹಲವಾರು ಸಿನಿಮಾಗಳಲ್ಲಿ ಸಣ್ಣ ಪುಟ್ಟ ಪಾತ್ರವನ್ನು ಮಾಡ್ಕೊಂಡು ಬಂದಿದ್ದೀನಿ. ಸಾಯಿ ಪ್ರಕಾಶ್ ಸರ್ ಅವರ ನಿರ್ದೇಶನದಲ್ಲಿ ಅವರು ಯಾವುದೇ ಸಿನಿಮಾ ಮಾಡಿದರೂ ನನಗೊಂದು ಸಣ್ಣ ಪುಟ್ಟ ಪಾತ್ರದಲ್ಲಿ, ಸಣ್ಣ ಪುಟ್ಟ ಅನ್ನೋದಕ್ಕಿಂತ ಅವ್ರ ಸಿನಿಮಾದಲ್ಲಿ ಕಾಣಿಸ್ಕೊಳ್ತಿದ್ದೆ.
ಒಂದೊಂದು ಬಾಯಿ ಮಾತು ನಿಜ ಆಗುತ್ತ ಅಂತ ಹೇಳೋದಕ್ಕೆ ಇವತ್ತು ಸಾಕ್ಷಿಭೂತವಾಯಿತು. ನನ್ನ ಚಿತ್ರದಲ್ಲಿ ತುಂಬ ಚಿತ್ರಗಳಲ್ಲಿ ರಾಜನ ಕಾಣಿಸ್ಕೊಂಡಿದ್ದಾನೆ. ಏನೋ ಪ್ರೀತಿ ಅಷ್ಟೇ. ಫೋನ್ ಮಾಡಿದ್ರು ರಾಜನ ಬಾ ಇವತ್ತು ಈ ಒಂದು ಪಾತ್ರ ಇದೆ ಮಾಡಿ ಅಂತ ಖುಷಿಯಾಗಿ ಹೇಳ್ತಾ ಇರೋದೀನಿ. ಬಟ್ ಒಂದಿನ ನೀವು ನಿರ್ಮಾಣ ಮಾಡಬೇಕು ಮಾಡ್ತೀರಂತ ನಾನು ಹೇಳಿದ್ದೀನಿ. ಅದು ಇವತ್ತು ನಿಜ ಆಯಿತು, ಅದಕ್ಕೆ ನನಗೆ ಸಂತೋಷ ಆಗತ್ತೆ. ಜೊತೆಯಲ್ಲಿ ಒಬ್ಬ ಈರನ್ ಅವರು ಇಂಡಸ್ಟ್ರಿಗೆ ಎರಡನೇ ಚಿತ್ರ ಅವರು ಮಾಡ್ತಿರೋದು, ಅಂಥವ್ರಿಗೆ ಅವಕಾಶ ಕೊಟ್ಟಿದ್ದು ನಮ್ಗೆ ತುಂಬ ಖುಷಿಯಾಗತ್ತೆ. ನನಗೆ ಕೊಡೋದ್ರಲ್ಲಿ ಏನು ದೊಡ್ಡ ಖುಷಿ ಏನಾಗಲ್ಲ, ಯಾಕಂದರೆ ನೂರರಲ್ಲಿ ಒಂದಾಗತ್ತೆ. ಬಟ್ ಈರನ್ನವರು ಕೊಟ್ಟಿದ್ದು ತುಂಬ ಖುಷಿ ನನಗೆ. ನಮ್ಮ ಈರನ್ನವರು ಮಾಡಿದಂಥ ಸಾಧನ ಶಿಖರ ಚಿತ್ರ ನಾನು ಗುರುಗಳ ಜೊತೆಯಲ್ಲಿ ನಾನು ನೋಡಿದ್ದೀನಿ. ನಾನು ಅಶ್ವಥ್ ಅವರ ರಂಗಮಂದಿರದಲ್ಲಿ ನಾವು ನೋಡಿದ್ದೀವಿ. ನಾವು ಖುಷಿಯಾಗತ್ತೆ, ಯಾಕಂದರೆ ಕಮರ್ಷಿಯಲ್ ಸಿನಿಮಾ ಅನ್ನೋದೇ ಒಂದು ಕಮರ್ಷಿಯಲ್ ಸಿನಿಮಾ ಅಂದರೆ ಸಿನಿಮಾ ಅದು ವ್ಯಾಪಾರ ಭಾವ ಇರುವಂಥದ್ದೇ ಸಿನಿಮಾ ಆಗತ್ತೆ. ಗುರುಗಳು ಹೇಳಿದಂತೆ ಅವರ ಸಂಭಾಷಣೆ ಆಗ್ಬೋದು, ಅವ್ರ ಕಥಾ ಸ್ಕ್ರೀನ್ ಪ್ಲೇ ಮಾಡ್ಕೊಂಡು ರೀತಿ ಆಗ್ಬೋದು, ಲೊಕೇಶನ್ ಸೆಲೆಕ್ಟ್ ಮಾಡಿದಾಗ್ಬೋದು, ಎಲ್ಲವನ್ನು ತುಂಬ ಚೆನ್ನಾಗಿ ಅವರು ವರ್ಕೌಟ್ ಮಾಡಿದ್ದಾರೆ. ಆ ಚಿತ್ರ ನಾನು ನೋಡಿ ತುಂಬ ಇಷ್ಟಪಟ್ಟು ಅಪ್ರಿಷಿಯೇಟ್ ಮಾಡಿದ್ದೀನಿ. ನಾನು ವೇದಿಕೆ ಮೇಲೆ ಗುರುತ್ರಯರು ಮೊಟ್ಟ ಮೊದಲಿಗೆ ದೊಡ್ಡರಂಗಿಗಳ ಸಹ ಬಹಳ ವರ್ಷಗಳಿಂದ ನಾವು ಜೊತೆಯಲ್ಲಿದ್ದೀವಿ. ಸಿನಿಮಾ ಮಾಡಿದ್ದು ಸಾಧನೆ ಶಿಖರ ಇರ್ಬೋದು, ಸುಮಾರು ವರ್ಷಗಳಿಂದ ನಾವು ವೇದಿಕೆನ ಹಂಚಿಕೊಂಡಿದ್ದೀವಿ, ಸುಮಾರು ಕಡೆ ನಾವು ಸಂಧಿಸಿದ್ದೀವಿ. ನಮ್ಮ ಇವಾಗ ಗುರುಗಳು ಒಂದು ವಿಷಯ ಹೇಳ್ತೀನಿ, ಕಂಠೀರವ ಸ್ಟುಡಿಯೋದಲ್ಲಿ ಅಲ್ಲ ಚಾಮುಂಡೇಶ್ವರಿ ಸ್ಟುಡಿಯೋದಲ್ಲಿ ಸುಮಾರು ವರ್ಷಗಳಿಂದ ಇಂದ್ರನ ಗೆದ್ದ ನರೇಂದ್ರ ಅಂತ ಒಂದು ಸಿನಿಮಾ ತೆಗಿತಾ ಇದ್ದರು. ನನ್ನ ಯಾರೋ ಕರ್ಕೊಂಡೋಗಿ ಮುಂದೆ ಬಿಟ್ಟರು, ಸರ್ ಇವರು ಆರ್ಟಿಸ್ಟು ಅಂತ. ನೋಡಿ ತಲೆಯೆಲ್ಲ ಬಳಸ್ಕೊಂಬಾ, ನಿನ್ಗೆ ಒಂದು ಕ್ಯಾರೆಕ್ಟ್ರ್ ಕೊಡ್ತೀನಿ ಅಂದರು. ಸರಿ ಮಾತಾಡಲಿಲ್ಲ, ಸೀದಾ ಹೋದೆ. ಅವತ್ತೆ ಅವತ್ತು ಮಂಗಳವಾರ, ಅವತ್ತು ಮನೇಲಿ ಬೈದರು, ಏ ಮಂಗಳವಾರ ಯಾಕೆ ಇಲ್ಲ ಅಲ್ಲ ಹೇಳಿದ್ದಾರೆ ಅಂದ್ಬಿಟ್ಟು ಎಲ್ಲ ತಲೆಯೆಲ್ಲ ಬಳಸ್ಕೊಂಡು ಹೋದೆ. ಅಬಕಾರಿ ಮಿನಿಸ್ಟ್ರ್ ಪಾತ್ರ ಕೊಟ್ಟರು. ಅವತ್ತಿಂದ ಅವ್ರು ಯಾವುದೇ ಸಿನಿಮಾ ಮಾಡಲಿ ನನಗೆ ಕರೆದು ಪಾತ್ರ ಕೊಡ್ತಾ ಇದ್ದಾರೆ. ಮೊನ್ನೆ ಕೂಡ ಸೆಪ್ಟೆಂಬರ್ 10 ಅಂದ್ಬಿಟ್ಟು ಒಂದು ಸಿನಿಮಾ, ಅದರಲ್ಲೂ ಒಂದು ಒಳ್ಳೆ ಪಾತ್ರ ಕೊಟ್ಟಿದ್ದಾರೆ, ತುಂಬ ಖುಷಿಯಾಯಿತು. ನಾವು ಸುಮಾರು ಸಿನಿಮಾಗಳು ಮಾಡಿರಬಹುದು, ಆದರೆ ಅದರಲ್ಲಿ ಬೆರಳೆಣಿಕೆಯಷ್ಟು ಮಾತ್ರ ನಮಗೆ ಖುಷಿ ಕೊಟ್ಟಿರುತ್ತೆ. ಆ ಥರ ಶಂಕರಾದಾನ್ ಇಂದ ಹಿಡ್ಕೊಂಡು ಗುರುಗಳ ಹತ್ರ ಮಾಡಿರೋದು, ಅದರಲ್ಲೂ ಮೊನ್ನೆ ಸಾಧನೆ ಶಿಖರ ತುಂಬ ಮನಸ್ಸಿಗೆ ಖುಷಿ ಕೊಡ್ತು. ನಮ್ಮ ರಾಜವರಿಗೆ ನಾನು ಸಮರ್ಥಿಸ್ತೀನಿ, ಯಾಕೆಂದರೆ ನಾನು ಈರಣ್ಣವರು ಸುಮಾರು 1 ವರ್ಷದಿಂದ ಆ ಕಥೆಯನ್ನು ಮಾಡಿ ನನಗೆ ಹೇಳ್ತಾಯಿದ್ರು, ನೋಡಿ ಸರ್ ಯಾರಾದರೂ ಒಬ್ಬರಿದ್ದರೆ ಅಂತ. ನಾನು ಮಾಡಿದ್ದು ರಾಜವರಿಗೆ 15 ವರ್ಷದ ಸ್ನೇಹಿತರು, ಅವರು ರಾಜಕೀಯದಲ್ಲಿದ್ದಾರೆ, ನಾವು ರಾಜಕೀಯದಲ್ಲಿದ್ದೀವಿ. ಒಂದು 1/2 ಗಂಟೆ ಅಷ್ಟೇ ನಾನು ಮೀಟ್ ಮಾಡಿದ್ದು ರಾಜವರ್ಮ ಈರಣ್ಣ ಕರ್ಕೊಂಡೋಗಿ, ನನ್ನ ಮೇಲೆ ನಂಬಿಕೆಯಿಂದ ಮಾಡೋಣ ಹೋಗೋದು, ಅದು ಈಗ ಕಾರ್ಯಕ್ರಮ ಬರ್ತಾ ಇದೆ ಮಾಡ್ತಾ ಇದ್ದಾರೆ. ಅವರ ನಂಬಿಕೆಯನ್ನು ನಾನು ಹಾಗೂ ಈರಣ್ಣ ಅವರು ಉಳಿಸ್ಕೊಳ್ತೀರಂತ ಅವ್ರಿಗೆ ಮಾತು ಕೊಡ್ತಾ ಮಾಧ್ಯಮದ ಮಿತ್ರರಿಗೆ ಎಲ್ಲರೂ ಅದು ಮತ್ತೊಮ್ಮೆ ಬಂದರೆ ನಡೆಸುತ್ತಾ ನಿಮ್ಮ ಸಹಕಾರ ಹೀಗೆ ಇರಲಿ ಅಂತ ನಾನು ನಿಮಗೆ ಕೇಳ್ಕೊಳ್ತಾ, ಮತ್ತು ನಮ್ಮ ಗುರುನಾಥದ ಪದ್ಮಶ್ರೀ ದೊಡ್ಡರಂಗೇಗೌಡರು ಹಾಗೂ ಸಿನಿಮಾದ ಭೀಷ್ಮ ಅನ್ಬೇಕು ನಾವು, ಅದಕ್ಕೆ ಒಂದು ಟೈಟಲ್ ಕೊಡಬೇಕು ಅಂದರೆ ಭುವನ್ ಸಾಯಿ ಪ್ರಕಾಶ್ ಅವರಿಗೆ ಸಿನಿಮಾದ ಚಿತ್ರರಂಗದ ಭೀಷ್ಮ ಅನ್ಬೇಕು. ಅವ್ರಿಗೂ ನಾನು ಅವರ ಆಶೀರ್ವಾದ ಮೇಲೆ ಇರಲಿ, ನಮ್ಮ ತಂದೆ ಮೇಲೆ ಇರಲಿ ಅಂತ ಆರಿಸುತ್ತಾ ಮತ್ತೊಮ್ಮೆ ನಾನು ನಮ್ಮ ರಾಜವರಿಗೆ ಒಂದನೇ ನಡೆಸುತ್ತಾ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್ ಜೈ ಭಾರತ. ನನ್ನ ಹೆಸರು ಡಾಕ್ಟರ್ ರಾಜು ಆರ್ ಎಸ್ ರಾಮ್ಪುರ ಅಂತ. ಈ ಸಿನಿಮಾಗೆ ನನ್ನ ಸ್ನೇಹಿತರು ಭರತ್ ಅನ್ನುವಂಥವರು ನಿರ್ದೇಶಕರನ್ನು ಕರ್ಕೊಂಡು ಬಂದಾಗ, ಮತ್ತು ರಾಮಯ್ಯ ಅನ್ನುವಂಥ ಇನ್ನೊಬ್ಬ ಸ್ನೇಹಿತರು ಅವರು ಬಂದು ಹೇಳಿದಾಗ ಈ ಕಥೆನ ಕೇಳಿದೆ.
ಕತೆ ಕೇಳುವಷ್ಟು ಟೈಮ್ ಇರಲಿಲ್ಲ ಆ ದಿನ ವಿಪರೀತ ಬಿಸಿ ಇದ್ದೆ ಆದರೂ ಸಹ ಒಂದು ಒಂದೂವರೆ ಗಂಟೆ ಕತೆ ಕೇಳಿದಾಗ ಭಾಳ ಕ್ಯೂರಿಯಾಸಿಟಿ ಇತ್ತು ಕತೆ ಚೆನ್ನಾಗಿತ್ತು ಅದರಲ್ಲೊಂದು ಪ್ರೊಫೆಸರ್ ಕ್ಯಾರೆಕ್ಟ್ರು ಯಾವತ್ತು ಯಾವಾಗಲೂ ಕತೆ ಹೀರೋ ಆಗಿರಬೇಕು ಆ ಕತೆ ಹೀರೋ ಆಗಿದ್ದಾಗ ಅದರಲ್ಲಿ ಯಾರೇ ಪಾತ್ರ ಮಾಡಿದರೂ ಅದಕ್ಕೆ ಜೀವ ಬರುತ್ತೆ ಜೊತೆಗೆ ನಿಮ್ಮೆಲ್ಲರ ಸಹಕಾರ ಮಾಧ್ಯಮ ಮಿತ್ರರ ಸಹಕಾರ ಎಲೆಕ್ಟ್ರಾನಿಕ್ ಮೀಡಿಯಾ ಪ್ರಿಂಟ್ ಮೀಡಿಯಾ ಇಬ್ಬರೂ ಸಹಕಾರ ಅತ್ಯಗತ್ಯ ಈ ಸಿನಿಮಾದ ಯಾವಾಗ ನನಗೆ ಸ್ಟೋರಿ ಹೇಳಿದರು ಹೇಳಿದ ನಂತರ ನಾನು ಅದರಲ್ಲಿ ಒಂದು ಪ್ರೊಫೆಸರ್ ಕ್ಯಾರೆಕ್ಟ್ರ್ ಮಾಡ್ತಾ ಇದ್ದೀನಿ ಅದು ಓರಿಯೆಂಟೆಡ್ ವಿಲನ್ ಹೀರೋ ಅಂದರೆ ನೆಗೆಟಿವ್ ಶೇಡ್ ಹೀರೋ ರೋಲ್ ಮಾಡ್ತಾ ಇದ್ದೀನಿ ಭಾಳ ಚೆನ್ನಾಗಿದೆ ಸ್ಟೋರಿ ಹಾಗಾಗಿ ಅದನ್ನು ನೋಡಿ ಇದನ್ನು ಕತೆ ಕೇಳಿದ ನಂತರ ಪ್ರೊಫೆಸರ್ ಇದು ಒಂದು ಯಾವುದೋ ಒಂದು ಇದ್ರ ಇದರಲ್ಲಿ ಏನಂತಾರೆ ಸಸ್ಪೆನ್ಸ್ ಇದೆ ಥ್ರಿಲ್ಲಿಂಗ್ ಇದೆ ಲವ್ ಇದೆ ಯಾ ಸೆಂಟಿಮೆಂಟ್ ಇದೆ ಎಲ್ಲವೂ ಇರೋದರಿಂದ ಪ್ರೇಕ್ಷಕರನ್ನ ನಾವು ಥಿಯೇಟ್ರಲ್ಲಿ ಹಿಡದೇ ಇಟ್ಟು ಚೆನ್ನಾಗಿ ಅವ್ರಿಗೊಂದು ಒಳ್ಳೆಯ ಅಭಿರುಚಿಯ ಸದಭಿರುಚಿಯ ಚಿತ್ರವನ್ನು ಒಂದು ಒಳ್ಳೆ ಕಥೆಯನ್ನು ಕೊಡಲಿಕ್ಕೆ ಒಂದು ಅವಕಾಶ ಸಿಕ್ಕಿದೆ ಅದಕ್ಕಾಗಿ ಒಪ್ಕೊಂಡಿದ್ದೀನಿ ಒಳ್ಳೆ ಸಕ್ಸಸ್ ಆಗಲಿ ಅಂತ ತಮ್ಮೆಲ್ಲರೂ ಹಾರೈಕೆ ಇರಲಿ ಅಂತ ಕೇಳ್ತಾ ಇದ್ದೀನಿ.